ओम श्री गणेशाय नमः। ओम श्री गुरुभ्यो नमः। नमः सूर्य चंद्र मंगलाभुदाय च गुरु शुक्र शनिभ्यश्च राहवे केतवे नमः। पलाश पुष्प संकाशम तारका ग्रहमस्तकम् रौद्रम रौद्रातुम घोरम तम केतुम प्रणमाम्यहम्। नमस्ते। आस्ट्रो आचार्य गुरुजी वाहिनी स्वागत। ಈ ವಾಹಿನಿ ನಿರಂತರ ಪ್ರೋತ್ಸಾಹಿಸಿ ಸಬ್ಸ್ಕ್ರೈಬ್ ಮಾಡಿ ಇರುವಂಥ ನಮಗೆಲ್ಲರಿಗೂ ಅನಂತನಂತ ಧನ್ಯವಾದಗಳು. ಇವತ್ತಿನ ಈ ವಿಶೇಷ ವಿಡಿಯೋದಲ್ಲಿ ಕುಂಭರಾಶಿಗೆ ಕೇತುವಿನ ಪ್ರಭಾವ ಎಂಬ ವಿಶ್ಲೇಷಣೆಯನ್ನು ಮಾಡಲಿದ್ದೇನೆ. ಇದೇ ಅಕ್ಟೋಬರ್ 30ರಂದು ರಾಹು ಕೇತುಗಳು ರಾಶಿ ಪಲಟ ಮಾಡ್ತಾ ಇದ್ದಾವೆ. ರಾಹು ಅಲ್ಲಿ ಮೀನರಾಶಿಗೂ ಕೇತುವು ಕನ್ಯಾ ರಾಶಿಗೂ ಪ್ರವೇಶಿಸಲಿದ್ದಾರೆ. 18 ತಿಂಗಳಿಗೊಮ್ಮೆ ಜರುಗುವಂಥ ಒಂದು ಅಪರೂಪದ ವಿದ್ಯಮಾನ. ಅಲ್ಲದೆ ಈ ರಾಶಿಗಳಿಗೆ ಅನುಗುಣವಾಗಿ ಈ ರಾಹುಕೇತುಗಳ ಪ್ರಭಾವ ಬಹಳಷ್ಟು ಒಂದು ನಿಚ್ಚಳವಾದ ಫಲಿತಾಂಶವನ್ನು ಎಲ್ಲ ರಾಶಿಗಳು ಕೊಡಲಿವೆ. ಅದೇ ರೀತಿ ಕುಂಭರಾಶಿಗೆ ಯಾವ ರೀತಿ ಪರಿಣಾಮಗಳು ಕೇತುವಿನಿಂದ ಆಗಲಿದೆ, ಕನ್ಯಾ ರಾಶಿಯಲ್ಲಿ ಪ್ರವೇಶಿಸುವಂಥ ಆ ಒಂದು ಕೇತು ನಿಮ್ಮ ರಾಶಿಯಿಂದ 8ನೇ ಮನೆ ಅಥವಾ ಅಷ್ಟಮದ ಚಲನೆ ಆಗಿರುತ್ತೆ. ಕುಂಭರಾಶಿಯಿಂದ ಕನ್ಯಾ ರಾಶಿಗೆ ಅಷ್ಟಮದ ಚಲನೆ ಅಷ್ಟೊಂದು ಉತ್ತಮವಾಗಿರೋದಿಲ್ಲ. ಇದು ಮಿಶ್ರ ಫಲಗಳ ಸಂಚುಲಕವಾಗಿದೆ. ಹಾಗಾಗಿ ಕುಂಭರಾಶಿಯವರಿಗೆ ಕೇತುವಿನ ವಿಚಾರಕ್ಕೆ ಸ್ವಲ್ಪ ಮುನ್ನೆಚ್ಚರಿಕೆ ಬೇಕಾಗುತ್ತೆ. ಇಲ್ಲಿ ಹೇಳುವಂಥ ಯಾವುದೇ ವಿಚಾರಗಳನ್ನು ನೀವು ಗಂಭೀರವಾಗಿ ಅಥವಾ ಇದನ್ನು ಒಂದು ಭಯಾತ್ಮಕವಾದ ರೀತಿಯಲ್ಲಿ ಅರ್ಥ ಮಾಡ್ಕೊಳ್ಬೇಡಿ. ಇವೆಲ್ಲವೂ ಕೆಲವು ಮುನ್ನೆಚ್ಚರಿಕೆ ಹೆಜ್ಜೆಗಳು. ಅಂದರೆ ಎಲ್ಲರಿಗೂ ಇಲ್ಲಿ ಹೇಳುವಂಥ ಪರಿಣಾಮಗಳು ಆಗಲೇಬೇಕು ಆಗತ್ತೆ ಅನ್ನೋದನ್ನೆಲ್ಲ. ಯಾಕೆಂದರೆ ಇಲ್ಲಿ ಕೇವಲ ಒಂದು ಕೇತುವಿನ ಪ್ರಭಾವ ಅಥವಾ ರಾಹುವಿನ ಪ್ರಭಾವ ಅಷ್ಟೇ ಹೇಳಿರ್ತದೆ. ನಿಮಗೆ ಇನ್ನುಳಿದ 9 ಗ್ರಹಗಳ ಪೈಕಿ ಕೆಲವೊಂದು ಗ್ರಹಗಳು ಉತ್ತಮ ಫಲವನ್ನು ಕೊಡಲಿವೆ. ಆ ಉತ್ತಮ ಫಲಗಳು ಎಲ್ಲೂ ಹೋಗೋದಿಲ್ಲ, ಅದರಲ್ಲಿ ನಿಮಗೆ ಬಂದೇ ಬರುತ್ತೆ. ಹಾಗಾಗಿ ಅದರ ಬಗ್ಗೆ ನೀವು ಗಾಢವಾಗಿ ಚಿಂತೆ ಪಡಬೇಕಾಗಿಲ್ಲ. ಕೇತುವಿನ ಅಷ್ಟೇ ವಿಚಾರವನ್ನು ಮಾಡಿದರೆ ಇಲ್ಲಿ ಕೇತುವಿನಿಂದ ನಿಮಗೆ ಅಷ್ಟೊಂದು ಉತ್ತಮ ಇಲ್ಲ ಎಂದು ಕಂಡುಬರುತ್ತೆ. ಮುಂದಿನ 18 ತಿಂಗಳುಗಳ ಕಾಲ ಕೆಲವೊಂದು ಮುನ್ನೆಚ್ಚರಿಕೆ ಕುಂಭರಾಶಿಯವರಿಗೆ ಬೇಕಾಗುತ್ತೆ. ಯಾಕಂದರೆ ನೀವು ಈಗಾಗಲೇ ಜನ್ಮ ಶನಿ ನಿಮಗೆ ಸಾಡೆ ಸಾತಿಯ ಒಂದು ಪೂರ್ಣ ಹಂತದಲ್ಲಿ ನೀವಿದ್ದೀರಾ. ಜನ್ಮ ಶನಿಯ ಪ್ರಭಾವ ಒಂದು ಕಡೆ ಇದೆ, ಅಲ್ಲದೆ ನಿಮಗೆ ರಾಹುವಿನ ಚಲನ ಸಹ ಅಷ್ಟು ಪೂರಕವಾಗಿ ಬರಲಿಲ್ಲ. ಆ ರಾಹುವಿನ ವಿಡಿಯೋನ ವೀಕ್ಷಿಸಿಕೊಳ್ಳಿ. ಅದೇ ರೀತಿ ಈ ಕೇತುವಿನ ಚಲನ ಸಹ ನಿಮಗೆ ಅಷ್ಟೊಂದು ಪೂರಕವಾಗಿ ಬರ್ತಾ ಇಲ್ಲ. ಹಾಗಾಗಿ ನೀವು ಕೆಲವೊಂದು ವಿಚಾರದಲ್ಲಿ ಮುನ್ನೆಚ್ಚರಿಕೆ ಹೆಜ್ಜೆಯನ್ನು ಇಡಬೇಕಾಗತ್ತೆ. ಆರೋಗ್ಯದ ವಿಚಾರ, ಮೊದಲನೇದಾಗಿ ಆರೋಗ್ಯದ ವಿಚಾರ ಕುಂಭರಾಶಿಯವರಿಗೆ ತುಂಬ ಎಚ್ಚರಿಕೆ ಬೇಕು. ರೋಗೋತ್ಪತ್ತಿ ಅಂತ ಬರ್ತಾ ಇದೆ, ಅಲ್ಲಿ ಅನಾರೋಗ್ಯದ ಕಾರಣಗಳು ಬರ್ಬೋದು ಅಥವಾ ಈಗಾಗಲೇ ಇದ್ದಂಥ ಅನಾರೋಗ್ಯಗಳು, ಬಿ ಪಿ ನೋವು, ಶುಗರು, ಹಾರ್ಟ್ ಪ್ರಾಬ್ಲಮ್, ಅಸ್ತಮನೋ, ಬೆನ್ನು ನೋವು, ಇನ್ನೊಂದು ಯಾವುದೋ ಇರುವಂತಹ ನಿಮಗೆ ಅಲರ್ಜಿಗಳು, ಅವೆಲ್ಲ ಈಗ ಈ ಕಾಲದಲ್ಲಿ ಮುಂದೆ ಬರುವಂಥ ಈ 1.5 ವರ್ಷದಲ್ಲಿ ಸ್ವಲ್ಪ ಹೆಚ್ಚು ಪರಿಣಾಮ ಕೊಡ್ಬೋದು. ಹೆಚ್ಚು ನಿಮಗೆ ಈ ಅನಾರೋಗ್ಯದ ಪರಿಣಾಮಗಳು ಪದೇ ಪದೇ ಬರ್ಬೋದು. ಅನಾರೋಗ್ಯದ ಕಾರಣವಾಗಿ ಔಷಧದ ಖರ್ಚುಗಳು, ಆಸ್ಪತ್ರೆ ಖರ್ಚುಗಳು ಸ್ವಲ್ಪ ಹೆಚ್ಚಳ ಬರುವಂಥ ಸಾಧ್ಯತೆ ಇರುತ್ತೆ. ಹಾಗಾಗಿ ಆರೋಗ್ಯ ರಕ್ಷಣೆ ನಿಮಗೆ ಮೊದಲನೇ ಆದ್ಯತೆ ಆಗಬೇಕು ಕುಂಭರಾಶಿಯವರಿಗೆ. ಅಲ್ಲದೆ ನಿಮಗೆ ಜನ್ಮ ಶನಿ ಸಹ ಆರೋಗ್ಯಕ್ಕೆ ಪೂರಕವಾಗಿರೋದಿಲ್ಲ. ಎರಡೆರಡು ನಿಮಗೆ ತೊಂದರೆಗಳಿರೋದ್ರಿಂದ ಅಲ್ಲಿ ನಿಮಗೆ ಆರೋಗ್ಯದ ಕಾಳಜಿ ತುಂಬ ಬೇಕಾಗುತ್ತೆ. ಅಥವಾ ಈಗಾಗಲೇ ನಿಮಗೆ ಇದ್ದಂಥ ಆರೋಗ್ಯ ಸಮಸ್ಯೆಯನ್ನು ಕಂಟ್ರೋಲ್ ಮಾಡ್ಕೊಳ್ಬೇಕು. ಬಿ ಪಿ ಜಾಸ್ತಿ ಇದ್ದರೆ ಬಿ ಪಿ ಕಂಟ್ರೋಲ್ ಮಾಡ್ಕೊಳ್ಬೇಕು, ಶುಗರ್ ಜಾಸ್ತಿ ಇದ್ದರೆ ಶುಗರ್ ಕಂಟ್ರೋಲ್ ಮಾಡ್ಕೊಳ್ಳಿ, ಅಥವಾ ಕೊಲೆಸ್ಟ್ರಾಲು ಇವೆಲ್ಲ ಜಾಸ್ತಿ ಇರೋದನ್ನು ಸ್ವಲ್ಪ ನಿಯಂತ್ರಣ ಮಾಡ್ಕೊಳ್ಳಿ. ಯಾವುದು ಅತಿ ಆದರೆ ನಿಮಗೆ ತುಂಬ ಮಿತಿ ಮೀರಿದ್ರೆ ಕಷ್ಟ ಆಗುತ್ತೆ. ಹಾಗಾಗಿ ಇವನ್ನೆಲ್ಲ ಸ್ವಲ್ಪ ನಿಯಂತ್ರಣ ಮಾಡ್ಕೊಳ್ಬೇಕು. ಅಥವಾ ಆರೋಗ್ಯವಂತರು ಸಹ ಹಾಗೆ ತಮ್ಮ ಆರೋಗ್ಯವನ್ನು ನೆಗ್ಲೆಕ್ಟ್ ಮಾಡ್ಕೊಳ್ಬೇಡಿ. ಆರೋಗ್ಯವಂತರು ಸಹ ಸಣ್ಣ ಪುಟ್ಟ ಅನಾರೋಗ್ಯ ಬಂದರೆ, ಏನೋ ಶೀತ ಬಂತು, ನೆಗಡಿ ಬಂತು, ಜ್ವರ ಬಂತು, ಅಥವಾ ಹೊಟ್ಟೆ ನೋವು ಬಂತು, ಆ ಹೊಟ್ಟೆ ನೋವು ಬೇರೆ ಥರದ್ದಾಗಿರ್ಬೋದು. ಕೆಲವರಿಗೆ ಹೊಟ್ಟೆಯಲ್ಲಿ ಏನಾದರೂ ಕಿಡ್ನಿ ಸ್ಟೋನ್ ಬಂದಾಗಲೂ ನೋವು ಬರುತ್ತೆ, ಅಥವಾ ಅಸಿಡಿಟಿ, ಅಲ್ಸರ್ ಅಂತ ಹೇಳುವಂಥ ನೋವು, ಕೊನೆಗೆ ಹಾರ್ಟ್ ಪ್ರಾಬ್ಲಮ್ಸ್ ಆಗಿರುತ್ತೆ. ಹಾಗಾಗಿ ಸೂಕ್ತವಾದ ಮುನ್ನೆಚ್ಚರಿಕೆ ಒಂದು ತಪಾಸಣೆಯನ್ನು ಒಳ್ಳೆ ನುರಿತ ವೈದ್ಯರಲ್ಲಿ ನೀವು ಮಾಡಿಸ್ಕೊಳ್ಬೇಕಾಗತ್ತೆ. ಹಾಗಾಗಿ ಅನಿರೀಕ್ಷಿತವಾಗಿ ಆರೋಗ್ಯದಲ್ಲಿ ಏರುಪೇರಾಗ್ಬೋದು, ಅನಿರೀಕ್ಷಿತವಾಗಿ ಏನಾದರೂ ದೊಡ್ಡ ಅನಾರೋಗ್ಯದ ಪರಿಣಾಮಗಳು ನಿಮ್ಮ ಮೇಲೆ ಆಗಬಹುದಾಗಿದೆ. ಹಾಗಾಗಿ ಈ ಕಾಲದಲ್ಲಿ ಕುಂಭರಾಶಿಯವರು ಸ್ವಲ್ಪ ಆರೋಗ್ಯದ ಕಡೆ ಗಮನ ಕೊಡಬೇಕು. ಇನ್ನು ಯಂತ್ರ ವಾಹನಗಳಲ್ಲಿ ತುಂಬ ಎಚ್ಚರಿಕೆ ಬೇಕು. ಯಂತ್ರ ವಾಹನಗಳನ್ನು ನಡೆಸುವಾಗ, ವಾಹನ ಚಲಾಯಿಸುವಾಗಲಿ, ವಾಹನ ರೈಡ್ ಮಾಡಿದಾಗಲಿ, ಕಾರು ಬೈಕ್ ಓಡಿಸುವಾಗಲಿ ಇರ್ಬೋದು, ಅಥವಾ ಯಾವುದೇ ಮೆಷಿನ್ಗಳನ್ನು ಆಪರೇಟ್ ಮಾಡುವಾಗಲಿ ತುಂಬ ಎಚ್ಚರಿಕೆ ಬೇಕು. ಯಂತ್ರ ವಾಹನಗಳಲ್ಲಿ ಅಪಘಾತಗಳ ಸಾಧ್ಯತೆ ಇರುತ್ತೆ. ಯಂತ್ರ ವಾಹನಗಳ ಅಪಘಾತಗಳ ಸಾಧ್ಯದಿಂದ ಅವನ್ನು ಸ್ವಲ್ಪ ಮುನ್ನೆಚ್ಚರಿಕೆ, ಜೊತೆಗೆ ಸೇಫ್ಟಿ ರೂಲ್ಸನ್ನು ಫಾಲೋ ಮಾಡಬೇಕು. ಯಾವುದೇ ರೀತಿ ಸುರಕ್ಷತಾ ಕ್ರಮ ಅಂತ ಇರುತ್ತೆ. ಉದಾಹರಣೆಗೆ ಕಾರಲ್ಲಿ ಬೆಲ್ಟ್ ಹಾಕಿ ಡ್ರೈವಿಂಗ್ ಮಾಡಬೇಕು, ಸ್ಕೂಟರಲ್ಲಿ ಬೈಕಲ್ಲಿ ಓಡಬೇಕಾದ್ರೆ ಹೆಲ್ಮೆಟ್ ಧಾರಣೆ ಮಾಡಬೇಕು, ವಾಹನ ಚಾಲನೆ ಮಾಡಬೇಕು, ಮೊಬೈಲಲ್ಲಿ ಮಾತಾಡಬಾರ್ದು, ಅದೆಲ್ಲ ಇದೆ. ಅದರಲ್ಲಿ ನಮಗೆ ರೂಲ್ಸನ್ನು ಫಾಲೋ ಮಾಡೋದಕ್ಕಿಂತ ರೂಲ್ಸ್ ಬ್ರೇಕ್ ಮಾಡೋದ್ರಲ್ಲಿ ಆಸಕ್ತಿ ಹೆಚ್ಚಿದೆ. ಹಾಗಾಗಿ ಈ ಕಾಲದಲ್ಲಿ ಅವೆಲ್ಲ ರಿಸ್ಕ್ ತಗೊಳ್ಬಾರದು, ಅದರಲ್ಲಿ ಅಪಘಾತಗಳ ಸಾಧ್ಯತೆ ಇರುತ್ತೆ. ಯಾವ ಪ್ರತಿದಿನವೂ ಮಾಡಬೇಕೋ ಎಲ್ಲ ಎಲ್ಲ ರಾಶಿಗೂ ಈ ಸುರಕ್ಷಾ ಕ್ರಮ ಬೇಕೇ ಬೇಕು. ಆದರೆ ಈ ಕಾಲದಲ್ಲಿ ಕುಂಭರಾಶಿಯವರು ಸ್ವಲ್ಪ ಇನ್ನೂ ಹೆಚ್ಚು ಹೆಚ್ಚಿನ ಬೇಕಾಗುತ್ತೆ. ಹಾಗೆ ಅಪಘಾತಗಳ ಸಾಧ್ಯತೆ ಇರುತ್ತೆ. ಇನ್ನು ಯಾವುದಾದರೂ ಗಂಭೀರ ಕಾಯಿಲೆಗಳು ಸಹ ಕೆಲವೊಬ್ಬರಿಗೆ ಕಾಣಿಸ್ಕೊಳ್ಬೋದು ಅನಿರೀಕ್ಷಿತವಾಗಿ. ಅಂದರೆ ಕೆಲವೊಮ್ಮೆ ನೋಡ್ಬೋದು ಯಾವುದೇ ತೊಂದರೆಗಳನ್ನು ಇರ್ತಿಲ್ಲ ಅಂಥವ್ರಿಗೆ ಏನಾದರೂ ಲಿವರ್ ಪ್ರಾಬ್ಲಮ್ ಬಂತು, ಕಿಡ್ನಿ ಪ್ರಾಬ್ಲಮ್ ಬರುವಂಥದ್ದು, ಅಥವಾ ಹಾರ್ಟ್ ಲಂಗ್ಸ್ ಪ್ರಾಬ್ಲಮ್ ಬರುವಂಥದ್ದು, ಅಥವಾ ಏನಾದರೂ ಮೂಳೆಗಳ ಮುರಿತ ಒಳಗೆ ಇದು ಮೈನರ್ ಫ್ರ್ಯಾಕ್ಚರ್ ಅಂತ ಹೇಳ್ತೀವಿ, ಅಂಥ ಫ್ರ್ಯಾಕ್ಚರ್ಗಳು ಆಗುವಂಥದ್ದು, ಇವೆಲ್ಲ ಅನಿರೀಕ್ಷಿತವಾಗಿ ಯಾವುದೋ ಸಡನ್ನಾಗಿ ತೊಂದರೆಗಳು ಆಗುವಂಥದ್ದು, ಅಥವಾ ಏನಾದರೂ ಕೈ ಕಾಲುಗಳಲ್ಲಿ ಉಳುಕುಗಳು ಬರುವಂಥದ್ದು. ಹಾಗಾಗಿ ಅದಕ್ಕಾಗಿ ಶಸ್ತ್ರಕ್ರಿಯೆ ಅಥವಾ ಆಪರೇಷನ್ನ ಅವಶ್ಯಕತೆಗಳು ಸಹ ಬರುವಂಥ ಸಾಧ್ಯತೆ ಕೆಲವೊಂದು ಕುಂಭರಾಶಿ ಕಂಡುಬರುತ್ತೆ. ಯಾಕಂದರೆ ಅಲ್ಲಿ ಆ
ಒಂದು ಅಷ್ಟಮದ ಚಲನೆ ಕೇತುವಿನ ಚಲನೆ ಅಷ್ಟೊಂದು ಪೂರಕವಾಗಿ ಇರೋದಿಲ್ಲ ಹಾಗೆ ಶಸ್ತ್ರಕ್ರಿಯೆ ಅಂತ ಒಂದು ಚಾನ್ಸ್ಗಳು ಆಪರೇಷನ್ ಅಂತ ಸಾಧ್ಯತೆಗಳು ಕೆಲವೊಬ್ಬರಿಗೆ ಬರಬಹುದಾಗಿದೆ ಮಹಿಳೆಯರಿದ್ದರೆ ಏನಾದರೂ ಗರ್ಭಕೋಶದ ಸಮಸ್ಯೆನೋ ಅಥವಾ ಇನ್ನೇನಾದರೂ ಯುರಿನರಿ ಟ್ರ್ಯಾಕ್ಟ್ ಸಮಸ್ಯೆಗಳು ಅವೆಲ್ಲ ಬರಬಹುದಾಗಿದೆ ಹಾಗಾಗಿ ಇವೆಲ್ಲವನ್ನು ಆರೋಗ್ಯದ ಕಡೆಗೆ ಮುನ್ನೆಚ್ಚರಿಕೆಯನ್ನು ಗಮನಿಸಿಕೊಳ್ಳಿ ಉತ್ತಮವಾದ ಜೀವನ ಶೈಲಿ ಉತ್ತಮವಾದ ಆಹಾರ ಸೇವನೆ ಉತ್ತಮವಾದ ನಿಮ್ಮ ಏನಾದರೂ ವ್ಯಾಯಾಮನೋ ನಡಿಗೆನೋ ಅವನ್ನೆಲ್ಲ ಚೆನ್ನಾಗಿ ರೂಢಿಸಿಕೊಳ್ಳಿ ಜೊತೆಗೆ ಸಣ್ಣ ಪುಟ್ಟ ಅನಾರೋಗ್ಯದ ಸಮಸ್ಯೆ ಬಂದರೆ ನೆಗ್ಲೆಕ್ಟ್ ಮಾಡದೆ ಸೂಕ್ತ ವೈದ್ಯಕೀಯ ತಪಾಸಣೆ ಚೆಕಪ್ ಎಲ್ಲ ಮಾಡಿಸ್ಕೊಳ್ಬೇಕಾಗುತ್ತೆ ಕುಂಭರಾಶಿಯವರು ಇನ್ನು ಈ ಕಾಲದಲ್ಲಿ ನಿಮಗೆ ಕೇತುವಿನಿಂದಾಗಿ ಸ್ವಲ್ಪ ಭಯ ಹೆಚ್ಚಾಗುತ್ತೆ ಎಲ್ಲ ಮನುಷ್ಯರಿಗೆ ಹಾಗೆ ಹಣಕಾಸಿನ ಸಮಸ್ಯೆ ಬಂದಾಗ ಆರೋಗ್ಯ ಸಮಸ್ಯೆ ಬಂದಾಗ ಆಟೋಮೆಟಿಕ್ಕಾಗಿ ಅಲ್ಲಿ ಭಯ ಬಂದೇ ಬರುತ್ತೆ ಹಾಗಾಗಿ ಇಲ್ಲಿ ನಿಮಗೆ ಮೊದಲು ನಿಮಗೆ ಆರೋಗ್ಯದ ಆರಂಭ ಆಗುತ್ತೆ ಆಮೇಲೆ ಹಣಕಾಸಿನಿಂದ ಆರಂಭ ಆಗುತ್ತೆ ಇವೆಲ್ಲವೂ ಎರಡು ಒಟ್ಟಾದಾಗ ಅಲ್ಲಿ ಭಯ ಆಟೋಮೆಟಿಕ್ಕಾಗಿ ಪ್ರತಿಯೊಬ್ಬ ವ್ಯಕ್ತಿಗೂ ಬಂದೇ ಬರುತ್ತೆ ಹಾಗಾಗಿ ನಿಮ್ಮಲ್ಲಿ ಆ ಭಯ ಸ್ವಲ್ಪ ಈಗ ಹೆಚ್ಚಾಗುತ್ತೆ ಯಾವುದೇ ಕಾರಣಕ್ಕೂ ಜೊತೆಗೆ ಹಿನ್ನಡೆ ಎಲ್ಲ ಕಾರ್ಯದ ಸ್ವಲ್ಪ ನಿಮಗೆ ಮುನ್ನುಗ್ಗುವಂಥ ಸ್ವಭಾವ ಇದ್ದವರು ಈಗ ನಿಮಗೆ ಯಾವುದೇ ಕಾರ್ಯದಲ್ಲಿ ಆಸಕ್ತಿ ಬರೋದಿಲ್ಲ ಹಿಂಜರಿತದ ಪ್ರಭಾವ ಬರುತ್ತೆ ನಾವು ಹೇಳ್ತೀವಿ ಈಗ ಆರ್ಥಿಕವಾದ ಹಿಂಜರಿತ ಅಂತ ಹೇಳ್ತೇವೆ ಅದು ಜಗತ್ತಿಗೆ ಬಂದಿರುತ್ತೆ ಅಂತ ರೀತಿಯ ಒಂದು ವೈಯಕ್ತಿಕವಾಗಿ ಬಂದಾಗ ಇದು ವೈಯಕ್ತಿಕವಾದ ಹಿಂಜರಿತ ಅಥವಾ ಹಿನ್ನಡೆ ಅಂತ ಡಿಪ್ರೆಷನ್ ಅಂತ ಹೇಳ್ತೇವೆ ಅಂತ ಒಂದು ಆ ಹಿಂಜರಿತೆಯ ಪ್ರಭಾವ ನಿಮಗೆ ಕಾಣ್ಬೋದು ಜೊತೆಗೆ ಮನಸ್ಸಿನಲ್ಲಿ ಆತಂಕ ಆ್ಯಂಗ್ಸೈಟಿ ಅಂತ ಹೇಳ್ತೇವೆ ಅಂತ ಆತಂಕಗಳು ಹೆಚ್ಚಾಗುವಂಥದ್ದು ನಾಳೆ ಏನಾಗುತ್ತೆ ಇವತ್ತು ನನಗೆ ಹೀಗೆ ತೊಂದರೆ ಬಂತು ನಾಳೆ ಇನ್ನೇನಾಗುತ್ತೋ ನಾಳೆ ನಂದೇನು ಕೆಟ್ಟೋಗುತ್ತೋ ಆರೋಗ್ಯ ಏನು ಸಮಸ್ಯೆ ಬರ್ಬೋದು ನನ್ನ ಜೀವಕ್ಕೆ ಅಪಾಯ ಬರುತ್ತೋ ಅಂಥದ್ದೆಲ್ಲ ಒಂದು ಒಳ್ಳೆಯ ಆಲೋಚನೆ ಬರೋದಿಲ್ಲ ಆ ಕೆಟ್ಟ ಟೈಮ್ ಇದ್ದಾಗ ಅಥವಾ ಕೆಟ್ಟ ಗ್ರಹಗಳ ಪ್ರಭಾವ ನಮಗೆ ಇದು ಕೆಟ್ಟದೇ ಆಯೋಜನೆಗಳು ಸ್ವಲ್ಪ ಜಾಸ್ತಿ ಬರ್ತಾ ಇರ್ತವೆ ಹಾಗಾಗಿ ಅದನ್ನೆಲ್ಲ ಸ್ವಲ್ಪ ನೀವು ಮನೋನಿಯಂತ್ರಣ ಮಾಡ್ಕೊಳ್ಬೇಕು ಯಾವುದೇ ಸಮಸ್ಯೆಗೆ ಪರಿಹಾರ ಅನ್ನೋದು ಇದ್ದೇ ಇರುತ್ತೆ ಹಾಗಾಗಿ ನಿಮಗೆ ಆಗಂಥ ಪರಿಹಾರ ಇಲ್ಲದ ಯಾವುದೇ ಸಮಸ್ಯೆ ಬಂದಿಲ್ಲ ಅಥವಾ ಯಾರಿಗೂ ಬರದೇ ಇದ್ದಂಥ ಸಮಸ್ಯೆ ನಿಮಗೆ ಬರ್ತಾ ಇಲ್ಲ ಹಾಗಾಗಿ ಆ ಸಮಸ್ಯೆಗಳು ಬರುವುದು ಸಹ ಬೇಡ ನೀವು ನಿಮ್ಮ ಮನಸ್ಸನ್ನು ಸ್ವಲ್ಪ ನಿಯಂತ್ರಣ ಮಾಡಿಕೊಳ್ಳಿ ಸಿಟ್ಟನ್ನು ಆತಂಕವನ್ನು ಭಯವನ್ನು ಇದೆಲ್ಲ ಸ್ವಲ್ಪ ನೀವು ನಿಯಂತ್ರಣ ಮಾಡಿಕೊಳ್ಬೇಕಾಗತ್ತೆ ಇನ್ನು ಖರ್ಚುಗಳು ಸ್ವಲ್ಪ ಹೆಚ್ಚಳಾಗುತ್ತೆ ವಿಶೇಷವಾಗಿ ಧನನಾಶ ಅಂತ ಬಂದಿದೆ ಹಾಗಾಗಿ ನಾನಾ ಕಾರಣಗಳಿಗೆ ಅಲ್ಲಿ ಹಣಕಾಸು ನಾಶ ಅಥವಾ ಖರ್ಚುಗಳಾಗುತ್ತೆ ನಷ್ಟ ಆಗುತ್ತೆ ಅದೇನು ಒಳ್ಳೆಯ ಖರ್ಚು ಅಂತ ಬರೋದಿಲ್ಲ ಇದೇ ರೀತಿ ಆಸ್ಪತ್ರೆ ಖರ್ಚು ಅದು ಚೆಕಪ್ನ ಖರ್ಚುಗಳು ಔಷಧೋಪಚಾರ ಖರ್ಚುಗಳು ಆಸ್ಪತ್ರೆ ಬಿಲ್ಲಿಗೆ ಯಂತ್ರ ರಿಪೇರಿ ವಾಹನ ರಿಪೇರಿ ಅಥವಾ ಸಣ್ಣ ಪುಟ್ಟ ಅಪಘಾತದಂದು ಬರುವಂಥ ಖರ್ಚುಗಳು ಇವೆಲ್ಲ ರೀತಿಯ ಅನಿರೀಕ್ಷಿತ ಅನಪೇಕ್ಷಿತ ಖರ್ಚುಗಳು ಸ್ವಲ್ಪ ಜಾಸ್ತಿಯಾಗಿ ಬರುವಂಥ ಸಾಧ್ಯತೆ ಇರುತ್ತೆ ಹಾಗಾಗಿ ಕುಂಭರಾಶಿಯವರಿಗೆ ಸ್ವಲ್ಪ ಮೈಯೆಲ್ಲ ಕಣ್ಣಾಗಿರಬೇಕಂಥ ಪರಿಸ್ಥಿತಿ ಇರುತ್ತೆ ಒಂದೆಡೆ ಆ ಸಾಡೆಸಾತಿಯ ಪ್ರಭಾವ ಇನ್ನೊಂದೆಡೆ ಈ ಒಂದು ಕೇತುವಿನ ಪ್ರಭಾವ ಸಾಡೆಸಾತಿಯ ಪ್ರಭಾವ ನವೆಂಬರ್ ನಾಲ್ಕರ ಬೆಳಗ್ಗೆ ಇನ್ನೂ ಸ್ವಲ್ಪ ಜಾಸ್ತಿ ಇರುತ್ತೆ ಈಗ ಶನಿ ಮಹಾರಾಜರು ಅಕ್ಟೋಬರ್ನಿಂದ ನವೆಂಬರ್ ಅವಧಿಯಲ್ಲಿ ಒಂದು ತಿಂಗಳ ಅವಧಿಯಲ್ಲಿ ನಿಮಗೆ ಸ್ವಲ್ಪ ವಕ್ರಗತಿಯಲ್ಲಿ ಇರ್ತಾರೆ ನವೆಂಬರ್ ನಾಲ್ಕಕ್ಕೆ ಅವರು ವಕ್ರಗತಿಯಿಂದ ರುಜುಗತಿಗೆ ಬರ್ತಾರೆ ಆಗ ಇನ್ನಷ್ಟು ನಿಮಗೆ ಶನಿ ಪ್ರಭಾವ ಸಹ ಹೆಚ್ಚಾಗಲಿದೆ ಹಾಗಾಗಿ ಎಲ್ಲ ಕುಂಭರಾಶಿಯವರು ಇದನ್ನು ಗಮನದಲ್ಲಿಟ್ಟುಕೊಳ್ಳಿ ನಿಮಗೆ ರಾಹು ಪೂರಕವಾಗಿಲ್ಲ ಶನಿಯು ಪೂರಕವಾಗಿಲ್ಲ ಕೇತು ಪೂರಕವಾಗಿ ಇರೋದಿಲ್ಲ ಈ ಕಾಲದಲ್ಲಿ ನೀವು ಮೈಯೆಲ್ಲ ಕಣ್ಣಾಗಿರಬೇಕು ಯಾವುದೇ ಹೆಚ್ಚಿನ ರಿಸ್ಕ್ ತೆಗೆದುಕೊಳ್ಳಬಾರ್ದು ನಿಮ್ಮ ದಳದ ಕೆಲಸ ಕಾರ್ಯಗಳಿಗೆ ಕೈಯಾಗಬಾರ್ದು ಮೂರನೇ ವ್ಯಕ್ತಿಗಳನ್ನು ರಿಪೇರಿ ಮಾಡಲಿಕ್ಕೆ ನೀವು ಹೋಗಬಾರ್ದು ನಿಮ್ಮನ್ನೇ ನೀವು ಸರಿಪಡಿಸ್ಕೊಳ್ಬೇಕು ಇನ್ನೊಬ್ಬರನ್ನೇ ಸರಿಪಡಿಸೋದಲ್ಲ ನಿಮ್ಮ ನಿಮ್ಮ ವ್ಯಕ್ತಿತ್ವ ನಿಮ್ಮ ನಿಮ್ಮ ಆರೋಗ್ಯ ನಿಮ್ಮ ನಿಮ್ಮ ವೃತ್ತಿ ಉದ್ಯೋಗ ಶಿಕ್ಷಣ ಹಣಕಾಸು ಏನಿದೆ ಅದನ್ನೀಗ ನೀವು ಸರಿಪಡಿಸ್ಕೊಳ್ಬೇಕಾಗುತ್ತೆ ಇನ್ನೊಬ್ಬರಿಗೆ ನೀತಿ ಹೇಳುವಂಥ ನಿಮಗೆ ಅಥವಾ ಸಾಮರ್ಥ್ಯವನ್ನು ಈಗ ಕೇತುವು ಆಗಲಿ ರಾಹು ಆಗಲಿ ಅಥವಾ ಶನಿ ಮಹಾರಾಜರು ಈಗ ಅಷ್ಟೊಂದು ಕೊಡ್ತಾ ಇಲ್ಲ ಏಕೆಂದರೆ ಶನಿ ಮಹಾರಾಜರು ಪರೀಕ್ಷೆ ಮಾಡೋದು ನಮ್ಮ ಒಂದು ಅಹಮನ್ನು ಮೆಟ್ಟಲಿಕ್ಕೆ ನಮ್ಮನ್ನು ನಾವು ಶುದ್ಧೀಕರಣಗೊಳ್ಳಲಿಕ್ಕೆ ನಮ್ಮನ್ನು ನಾವು ಒಂದು ಆಧ್ಯಾತ್ಮದ ಕಡೆಗೆ ಧರ್ಮದ ಕಡೆಗೆ ನ್ಯಾಯದ ಕಡೆಗೆ ಕೊಂಡೊಯ್ಯಲಿಕ್ಕೆ ಶನಿ ಮಹಾರಾಜರಿಗೆ ಕೊಡುವಂಥ ಈ ಒಂದು ಪರೀಕ್ಷೆ ಆಗಿರುತ್ತೆ ಇದನ್ನು ಶಿಕ್ಷಾ ರೂಪದಲ್ಲಿ ಅವರು ಕೊಡುವಂಥ ಪರೀಕ್ಷೆ ಆಗಿರುತ್ತೆ ಹಾಗಾಗಿ ನೀವು ಇವರೆಲ್ಲ ಸ್ವಲ್ಪ ನಿಯಂತ್ರಣ ಮಾಡಿಕೊಳ್ಬೇಕು ಪ್ರಥಮವಾಗಿ ಆರೋಗ್ಯದ ಕಡೆಗೆ ನೆಗ್ಲಿಜೆನ್ಸ್ ಮಾಡಲೇಬಾರಿ ಯಾರಿಗಾಗಲಿ ಕುಂಭರಾಶಿಯವರು ಯಾರ್ಯಾರಿದ್ದರೆ ಆರೋಗ್ಯದ ಕಡೆಗೆ ನಿಮಗೆ ಉತ್ತಮವಾದ ಕಾಳಜಿ ಬೇಕಾಗುತ್ತೆ ಇನ್ನು ವೈದ್ಯಕೀಯ ತಪಾಸಣೆ ವೈದ್ಯಕೀಯ ಮಾರ್ಗದರ್ಶನ ಉದಾಹರಣೆಗೆ ಈ 40-50 ವರ್ಷ ದಾಟಿದ್ರು ಆಗಾಗ ವೈ ಕುಂಭರಾಶಿಯವರಿದ್ದರೆ ನಿಮ್ಮ ಸೂಕ್ತವಾದ ವೈದ್ಯಕೀಯ ತಪಾಸಣೆ ಬಹಳ ಕಾಲದಿಂದ ಮಾಡಿಲ್ಲಂದರೆ ಮತ್ತೊಮ್ಮೆ ತಪಾಸಣೆಯನ್ನು ಮಾಡಿಕೊಳ್ಬೇಕಾಗತ್ತೆ ಕೆಲವೊಮ್ಮೆ ಗೊತ್ತಾಗಲ್ಲ ಗಂಭೀರವಾದ ಸಮಸ್ಯೆಗಳು ಸಡನ್ನಾಗಿ ಬಂದು ವಕ್ಕರಿಸುವಂಥ ಸಾಧ್ಯತೆ ಇದೆ ಯಾಕಂದರೆ ಅಲ್ಲಿ ಒಂದು ಟ್ರಯಾಂಗಲ್ ಇದೆ ನಿಮಗೆ ರಾಹು ಶನಿ ಕೇತು ಶನಿ ರಾಹು ಕೇತುಗಳು ಯಾರು ನಿಮಗೀಗ ಅಷ್ಟು ಪೂರಕವಾಗಿ ಇರೋದಿಲ್ಲ ಹಾಗಾಗಿ ಮುನ್ನೆಚ್ಚರಿಕೆ ಹೆಜ್ಜೆ ನಿಮಗೆ ಬೇಕಾಗುತ್ತೆ ಹಣಕಾಸಿನ ವಿಚಾರ ಆರೋಗ್ಯದ ವಿಚಾರ ಮಾತಿನ ವಿಚಾರ ನಡವಳಿಕೆ ವಿಚಾರ ಇವೆಲ್ಲವೂ ನಿಮಗೆ ತುಂಬ ತುಂಬ ಎಚ್ಚರಿಕೆ ಬೇಕು ಇನ್ನೊಂದು ಉದ್ಯೋಗಸ್ಥರಿದ್ದರೆ ಯಾರ್ಯಾರು ಎಂಪ್ಲಾಯಿಗಳಿದ್ರೆ ನಿಮ್ಮ ಉದ್ಯೋಗ ಸ್ಥಳದಲ್ಲಿ ಸಾಗೆ ನಿಮ್ಮ ವಿರುದ್ಧವಾದ ಸಂಚುಗಳಾಗ್ಬೋದು ನಿಮ್ಮ ವಿರುದ್ಧವಾಗಿ ಏನಾದರೂ ಆರೋಪಗಳು ಆಪಾದನೆಗಳಾಗ್ಬೋದು ಅಥವಾ ಬೇರೆಯವರು ಮಾಡಿದ ತಪ್ಪನ್ನು ನಿಮ್ಮ ಮೇಲೆ ಹೊರಿಸುವಂಥ ಸಾಧ್ಯತೆಗಳಿರುತ್ತೆ ಆ ಬಗ್ಗೆ ಸಹ ಕುಂಭರಾಶಿಯವರು ಎಚ್ಚರಿಕೆ ವಹಿಸಬೇಕು ವಿದ್ಯಾರ್ಥಿಗಳಿದ್ರೆ ಕುಂಭರಾಶಿಯವರು ವಿದ್ಯೆಯಲ್ಲಿ ನಿಮಗೆ ಆಸಕ್ತಿ ಕಡಿಮೆ ಆಗ್ಬೋದು ಅಥವಾ ಇನ್ನಿತರ ದುಷ್ಟಮಿತ್ರರ ಪ್ರೇರಣೆಯಿಂದ ನಿಮಗೆ ಮನಸ್ಸು ಡಿವಿಯೇಟ್ ಆಗ್ಬೋದು ಅದರಲ್ಲ ಸ್ವಲ್ಪ ನೀವು ಗಮನದಲ್ಲಿ ಇಟ್ಕೊಳ್ಬೇಕಾಗತ್ತೆ ದುಶ್ಚಟಗಳಿಂದ ದುಷ್ಟಮಿತ್ರದಿಂದ ದುರಭ್ಯಾಸಗಳಿಂದ ವಿದ್ಯಾರ್ಥಿಗಳು ದೂರ ಇರಬೇಕಾಗತ್ತೆ ಹಾಗಾಗಿ ಎಲ್ಲ ವಯೋಮಾನದ ಕುಂಭರಾಶಿಯವರಿಗೂ ಈ ಕಾಲದಲ್ಲಿ ತನು ಮನ ಧನದ ಎಚ್ಚರಿಕೆ ಜೊತೆಗೆ ನಡವಳಿಕೆ ನಿಮ್ಮ ಬಿಹೇವಿಯರ್ ಅದರ ಬಗ್ಗೆ ತುಂಬ ಒಂದು ಮುನ್ನೆಚ್ಚರಿಕೆ ಹೆಜ್ಜೆ ಬೇಕಾಗುತ್ತೆ ಹೆಜ್ಜೆ ಹೆಜ್ಜೆಗೂ ಸವಾಲುಗಳು ಸಂಕಷ್ಟಗಳು ಅದು ಅಡೆತಡೆಗಳು ಈಗ ಹೆಚ್ಚಾಗಿರುತ್ತವೆ ಅದನ್ನೆಲ್ಲ ದಾಟಿಕೊಂಡು ಮುನ್ನುಗ್ಗಬೇಕಾಗತ್ತೆ ಹಾಗಂತ ತುಂಬ ಆತಂಕ ಭಯ ಪಡಬೇಡಿ ಇದಕ್ಕೆಲ್ಲಕ್ಕೂ ಮಾರ್ಗ ಪರಿಹಾರ ಮಾರ್ಗ ಅಂದರೆ ಸರಳವಾದ ಪರಿಹಾರ ಮಾರ್ಗ ಅಂದರೆ ಭಕ್ತಿ ಮಾರ್ಗ ಕುಂಭರಾಶಿಯವರು ವಿಶೇಷವಾಗಿ ನವಗ್ರಹಗಳ ಸ್ತೋತ್ರವನ್ನು ಪ್ರತಿನಿತ್ಯ ಪಠನೆ ಮಾಡಿ
ಅಥವಾ ನವಗ್ರಹ ಪೀಡಾ ಪೀಡಾ ಪರಿಹಾರ ಸ್ತೋತ್ರ ಅದನ್ನು ಪ್ರತಿದಿನ ಪಠನೆ ಮಾಡಿ ಅಥವಾ ಕೇತುವಿನ ಒಂದು ಸ್ತೋತ್ರ ಲೋಕ ಆಗಲೇ ಹೇಳಿದಂಗೆ ನೀವು ಪಲಾಶ ಪುಷ್ಪ ಸಂಕಾಶಂ ತಾರಕಾಗ್ರಹ ಮಸ್ತಕಂ ರೌದ್ರಂ ರೌದ್ರಾತ್ವಂ ಘೋರಂ ತಂ ಕೇತುಂ ಪ್ರಣಮಾಮ್ಯಹಂ. ಪಲಾಶ ಪುಷ್ಪ ಸಂಕಾಶಂ ತಾರಕಾಗ್ರಹ ಮಸ್ತಕಂ ರೌದ್ರಂ ರೌದ್ರಾತ್ಮಕಂ ಘೋರಂ ತಮ್ಮ ಕೇತುಂ ಪ್ರಣಮಾಮ್ಯಹಂ ಅಂತ ಹೇಳಿ ಆ ಕೇತುವಿನ ಶ್ಲೋಕವನ್ನು ಸರಳವಾಗಿದೆ. ಅಥವಾ ಒಟ್ಟಾಗಿ ನವಗ್ರಹ ಸ್ತೋತ್ರ ಬರುತ್ತೆ ವ್ಯಾಸರಚಿತ ಅದನ್ನು ಸಹ ಹೇಳ್ಬೋದು. ಇದನ್ನು ಕೇತುವಿನ ಒಂದೇ ಶ್ಲೋಕ ಏಳು ಬಾರಿ ಇದನ್ನು ಪಠನೆ ಮಾಡಿಕೊಳ್ಳಿ. ಏಳು ಅನ್ನೋದು ಕೇತುವಿನ ಸಾಂಕೇತಿಕ ಸಂಖ್ಯೆ ಆಗಿರುತ್ತೆ. ಇನ್ನು ಕೇತುವಿನ ಪೀಡಾ ಪರಿಹಾರ ಸ್ತೋತ್ರ ಬರುತ್ತೆ. ಅನೇಕ ರೂಪ ವರ್ಣೇಶ್ಚ ಶತ ಶೋತ ಸಹಸ್ರಶ ಉತ್ಪಾತ ರೂಪೋ ಜಗತಾಂ ಪೀಡಾ ಹರತು ಮೇ ತಮಃ. ಅನೇಕ ರೂಪ ವರ್ಣೇಶ್ಚ ಶತ ಶೋತ ಸಹಸ್ರಶ ಉತ್ಪಾತ ರೂಪೋ ಜಗತಾಂ ಪೀಡಾ ಹರತು ಮೇ ತಮಃ ಅಂಥೇಳಿ. ತಮಃ ಅನ್ನೋದು ಕೇತುವಿನ ಇನ್ನೊಂದು ಹೆಸರು. ಹಾಗಾಗಿ ಅಂಥ ಒಂದು ಪೀಡಾ ಪರಿಹಾರ ಶ್ಲೋಕವನ್ನು ಹೇಳ್ಕೊಳ್ಳಿ. ಇನ್ನು ಈ ಎಲ್ಲ ದೋಷಗಳ ನಿವಾರಣೆ, ಗಣೇಶನು ಬಹಳ ಸರ್ವಶಕ್ತಿಯಾದ ಅಧಿದೇವತೆ ಆಗಿದ್ದೇನೆ. ಕೇತು ದೋಷ ಪರಿಹಾರಕ್ಕೆ ಗಣೇಶನ ಮಂತ್ರ, ಗಣೇಶನ ಶ್ಲೋಕ, ವಕ್ರತುಂಡ ಮಹಾಗಾಯ ಸೂರ್ಯಕೋಟಿ ಸಮಪ್ರಭ ಅಂತ ಹೇಳ್ಬೋದು. ಅಥವಾ ಶುಕ್ಲಾಂ ಭರದ್ರಂ ವಿಷ್ಣುಂ ಅಥವಾ ಗಜಾನಂ ಭೂತಗಣಾದಿ ಸೇವಿತಂ, ಈ ರೀತಿ ಅನೇಕ ಸರಳವಾದ ಶ್ಲೋಕಗಳಿರ್ತವೆ. ಅಂಥ ಗಣೇಶನ ಮಂತ್ರವನ್ನು ಹೇಳಿಕೊಂಡು ಆ ಕೇತು ದೋಷವನ್ನು ಪರಿಹಾರ ಮಾಡಿ ಬರುತ್ತೆ. ಗಣೇಶ ಪಂಚರತ್ನ ಸೂತ್ರ, ಗಣೇಶನ ನೂರೆಂಟು ನಮ್ಮ ಅಥವಾ ಅಷ್ಟೋತ್ತರ ಶತನಾಮಂದು ಬರುತ್ತೆ, ಅದನ್ನು ಓದಿಕೊಳ್ಬೋದು. ಅದು ಸಹ ಕೇತು ದೋಷ ಪರಿಹಾರಕ್ಕೆ, ಆತ್ಮ ಬಲವೃದ್ಧಿಗೆ, ಆರೋಗ್ಯ ವೃದ್ಧಿಗೆ ಅಥವಾ ಸಂಕಷ್ಟಗಳ ನಿವಾರಣೆಗೆ ಗಣೇಶನ ಭಕ್ತಿ ಸರ್ವಶ್ರೇಷ್ಠ. ಅಥವಾ ಸಂಕಷ್ಟಾರ ಗಣಪತಿ ವ್ರತವನ್ನು ಸಹ ಮಾಡ್ಬೋದಾಗಿದೆ. ಅದಲ್ಲದೆ ಈ ಸುಬ್ರಹ್ಮಣ್ಯ ಸ್ವಾಮಿ, ಅದು ದುರ್ಗಾ ಮಾತೆ, ತಾಯಿ ದುರ್ಗೆ ಅಥವಾ ಸುಬ್ರಹ್ಮಣ್ಯ ಆರಾಧನೆ ಸಹ ಈ ಕೇತುವಿನ ದೋಷ ನಿವಾರಣೆಗೆ ಸರ್ವಶ್ರೇಷ್ಠವಾಗಿದೆ. ತಾಯಿಯ ಈ ಲಲಿತಾ ಸಹಸ್ರನಾಮ ಲಲಿತಾ ಅಷ್ಟೋತ್ತರ ಹೇಳ್ಕೊಳ್ಳುವಂಥದ್ದು, ಸುಬ್ರಹ್ಮಣ್ಯ ಭುಜಂಗ ಸ್ತೋತ್ರ ಹೇಳ್ಕೊಳ್ಬೋದು. ಅಥವಾ ನರಸಿಂಹ ಸ್ವಾಮಿ, ಲಕ್ಷ್ಮೀ ನರಸಿಂಹ ಕರಾವಮ ಸ್ತೋತ್ರ, ಲಕ್ಷ್ಮೀ ನರಸಿಂಹ ಸ್ವಾಮಿಯ ಕವಚ ಅಷ್ಟೋತ್ತರ ಇತ್ಯಾದಿಗಳನ್ನು ಹೇಳ್ಕೊಳ್ಬೋದು. ಇವೆಲ್ಲವೂ ನಿಮಗೆ ಸಹಾಯಕವಾಗುವಂಥ ದೇವತಾ ಶಕ್ತಿಗಳಾಗಿವೆ. ಅಂಥ ದೇವತಾ ಭಕ್ತಿಯನ್ನು ಮುಂದುವರಿಸಿ ಅಥವಾ ಈ ವೀರಭದ್ರೇಶ್ವರ, ಮುನೇಶ್ವರ, ಅದು ಕಾಲಭೈರವೇಶ್ವರ ಮುಂತಾದ ಆ ಶಕ್ತಿ ಗಣಾದಿ ಶಕ್ತಿಗಳಿರುತ್ತೆ. ಅಂಥ ಗಣಾದಿ ಶಕ್ತಿಗಳ ಭಕ್ತಿ ಸಹ ಈ ಕೇತುವಿನ ದೋಷ ನಿವಾರಣೆಗೆ ಸರ್ವಶ್ರೇಷ್ಠವಾಗಿರುತ್ತೆ. ಅಮಾವಾಸ್ಯ ಕಾಲದಲ್ಲಿ ಕಾಲಭೈರವೇಶ್ವರ, ವೀರಭದ್ರೇಶ್ವರ ಅಥವಾ ಮುನೇಶ್ವರ ಗುಡಿಗಳಲ್ಲಿ ವಿಶೇಷವಾದ ಪೂಜೆಗಳನ್ನು ಸಲ್ಲಿಸಿಕೊಂಡು ಬನ್ನಿ, ಅದರಿಂದ ಒಳ್ಳೆಯದಾಗುತ್ತೆ. ಅಥವಾ ಈ ದಾನ ಧರ್ಮಾದಿ ಸಹ ಉತ್ತಮ ಇದೆ. ದಾನ ಧರ್ಮದಿಂದ ಅಂದರೆ ಈ ನವಗ್ರಹಗಳ ಧಾನ್ಯಗಳನ್ನು ಧಾನ್ಯವಾಗಿ ಕೊಡುವಂಥದ್ದು, ಅಶಕ್ತರಿಗೆ, ಬಡಬಗರಿಗೆ, ಆಶ್ರಮಗಳಿಗೆ. ಅಥವಾ ಕೇತುವಿನ ಧಾನ್ಯವಾದ ಹುರುಳಿಕಾಳು, ಹುರುಳಿಕಾಳಿನ ಉತ್ಪನ್ನಗಳನ್ನು ದಾನವಾಗಿ ಕೊಡುವಂಥ, ಅಥವಾ ಹುರುಳಿಕಾಳಿನ ಜಾತಿ ಅಂತಿದೆ, ಅವರೇ ಬೆಳೆ, ಅವರೇ ಕಾಳು, ಬೀನ್ಸು ಅಥವಾ ಈ ರಾಜ್ಮಾ ಅಂತ ಬರುತ್ತೆ, ಅಂಥ ಕಾಳುಗಳನ್ನು ಅವಶ್ಯಕತೆ ಇದ್ದವರಿಗೆ, ಆಶ್ರಮಗಳಿಗೆ ಅನ್ನದಾನ ನಡೆಸುವಂಥ ಸಂಸ್ಥೆಗಳಿಗೆ ದಾನವಾಗಿ ಕೊಡ್ಬೋದು. ಅಥವಾ ಔಷಧಗಳನ್ನು, ಬಟ್ಟೆ ಬೆರೆಗಳನ್ನು, ಕಂಬಳಿ ಅಥವಾ ಈ ಗ್ಯಾಜೆಟ್ಗಳು ಅಂತ ಹೇಳ್ತೀವಿ, ಈಗಿನ ಕಾಲದಲ್ಲಿ ಉಪಯೋಗಿಸುವಂಥದ್ದು ಹೆಚ್ಚಿನ ಎಲ್ಲ ಕಡೆಗಳಲ್ಲೂ ಬೇಕಾಗುತ್ತೆ. ಕಂಪ್ಯೂಟರು, ಟಿ ವಿ ಅಥವಾ ಸ್ಮಾರ್ಟ್ ಫೋನ್ ಅನ್ನೋದು, ಅಂಥ ಸೇವಾ ಸಂಸ್ಥೆಗಳು ಅದರ ಅವಶ್ಯಕತೆ ಇದ್ದರೆ ಅದನ್ನು ಸಹ ಕೊಡ್ಬೋದು. ಶೈಕ್ಷಣಿಕ ಸಾಮಗ್ರಿಗಳನ್ನು ಅನಾಥ ಮಕ್ಕಳಿಗೆ ಕೊಡ್ಬೋದು ಇತ್ಯಾದಿ ಅನೇಕ ರೀತಿಯ ದಾನ ಧರ್ಮಾದಿ ಮಾರ್ಗ ಇದೆ. ಜೊತೆಗೆ ನಿಮಗೆ ಆ ಶನಿಗೆ ಪರಿಹಾರ, ರಾಹುವಿಗೆ ಪರಿಹಾರ ಇದನ್ನೆಲ್ಲ ಗಮನಿಸಿಕೊಂಡು ನವಗ್ರಹಗಳ ಭಕ್ತಿಯನ್ನು ನಿರಂತರ ಮಾಡ್ತಾರೆ. ನಿಮ್ಮ ನಿಮ್ಮ ಇಷ್ಟದ ಕುಲದೇವತೆಗಳ ಆರಾಧನೆ ಮಾಡ್ತಾರೆ. ಯಾರೂ ಆತಂಕ ಭಯ ಪಡಬೇಕಾಗಿಲ್ಲ. ಈ ಕೇತುವಿನ ಈ ನವಮದ ಚಲನೆಯಿಂದ ಯಾರೂ ಆತಂಕ ಪಡಬೇಡಿ. ನಿಮ್ಮ ಭಕ್ತಿಗೆ ತಕ್ಕನೆ ಶಕ್ತಿ ಖಂಡಿತ ನಿರ್ಮಾಣ ನಿಮ್ಮಲ್ಲಿ ಆಗುತ್ತೆ. ಈ ವಾಹಿನಿ ನಿರಂತರ ಪ್ರೋತ್ಸಾಹಿಸೋದಕ್ಕೆ ಧನ್ಯವಾದಗಳು. ಹಾಗೂ ಸಬ್ಸ್ಕ್ರೈಬ್ ಮಾಡಿದ್ರೆ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಸರ್ವೇಶಾನಾಂ ಸನ್ಮಂಗಳಾನಿ ಭವಂತು.